Hello, my dear students, we have a poem On Children by Khalil Gibran for discussion, interpretation and analysis. Actually, I feel that the poem is not on children, it's about children. So, this is a digression that I would like to make. To the title, we can read the poem as not on children, rather about children. The poem at the outset tries to give a message that the parents should not expect too much for themselves from their children, and also the parents should not restrict the goals, objectives and the freedom of their own children. Hettavaru tamma makkalinda atiyagi apekshe padabaradu hagu tamma makkala vayaktikavada swatantrya abhilashe matte abheshtegalanna katti hakabaradu annuvantha ondu bahala ಮನೋಜ್ಞವಾದಂತಹ ದೃಷ್ಟಿಕೋನವನ್ನು ಈ ಕವನ ಕೊಡುತ್ತೆ. ನಾವು ಬಿಫೋರ್ ಡಿಸ್ಕಸಿಂಗ್ ದ ಪೋಯಮ್ ಇನ್ ಡೀಟೇಲ್, ಐ ವುಡ್ ಲೈಕ್ ಟು ಗಿವ್ ಸರ್ಟನ್ ಎಕ್ಸಾಂಪಲ್ಸ್. ಐ ವುಡ್ ಲೈಕ್ ಟು ಬ್ರಿಂಗ್ ಯುವರ್ ಅಟೆನ್ಷನ್ ಟು ದೀಸ್ ಎಕ್ಸಾಂಪಲ್ಸ್ ಸೋ ದ್ಯಾಟ್ ದಿ ಡಿಸ್ಕಷನ್ ಆಫ್ ದ ಪೋಯಮ್ ಬಿಕಮ್ಸ್ ರಿಲೆವೆಂಟ್ ಫಾರ್ ಅಸ್. ದಿ ಫಸ್ಟ್ ಎಕ್ಸಾಂಪಲ್ ಈಸ್ ದಿಸ್: ಯು ಹ್ಯಾವ್ ಸೀನ್ ರಿವರ್ಸ್ ಕ್ಯಾರಿಯಿಂಗ್ thousands of gallons of water every day towards the sea. You have also seen many trees bearing fruits like the gooseberry, jackfruit, mango or other plants like pineapple and what not. Every tree, every plant bears fruit. You have seen cows, goats and she buffaloes producing milk. And my point is this: the rivers do not drink their own water, the trees do not eat their own fruits, and cows, goats and buffaloes do not drink their own milk. Nadigalu tamma neeranna taave kudiyuvudilla, maragalu tamma hannugalannu taave tinnuvudilla, mattu hasu meke emmegalu tamma halannu taave kudiyuvudilla. Hagidmele hettavaru tamma makkalu tamagagi irtare, ಅವರಿಂದ ತಮಗೇನು ಬರಬೇಕು ಅನ್ನುವಂಥ ನಿರೀಕ್ಷೆ ಯಾಕೆ ಬರಬೇಕು? ದಿಸ್ ಇಸ್ ದಿ ಫಸ್ಟ್ ಎಕ್ಸಾಂಪಲ್. ಸೊ ಪ್ಲೀಸ್ ಕೀಪ್ ದಿಸ್ ಎಕ್ಸಾಂಪಲ್ ಇನ್ ಯುವರ್ ಮೈಂಡ್. ದ ಸೆಕೆಂಡ್ ಎಕ್ಸಾಂಪಲ್ ಈಸ್ ದ್ಯಾಟ್ ಆಫ್ ದಿ ಬರ್ಡ್ಸ್ ಆ್ಯಂಡ್ ಮೆನಿ ಎನಿಮಲ್ಸ್. ಬರ್ಡ್ಸ್ ಲೇ ಎಗ್ಸ್, ದೆನ್ ಮೇಕ್ ದ ಎಗ್ಸ್ ಹ್ಯಾಚ್, ಪ್ರೊಡ್ಯೂಸ್ ದೇಯರ್ ಯಂಗ್ ಆಫ್ ಸ್ಪ್ರಿಂಗ್. They train, they feed them to grow up, they train them how to fly. And these young birds, after learning how to fly, one day they just disappear, leaving their parents and nest behind. What will happen to the emotional attachment of those parent birds? We hardly are able to understand. Mottayittu kaavu kottu mari madadantha marigalu ರೆಕ್ಕೆ ಬಲಿತೊಡನೆ ಹಾರಿಬಿಡ್ತವೆ ಪಕ್ಷಿಗಳ ಗೂಡಿನಿಂದ. ನಮ್ಮ ಮಕ್ಕಳು ನಮ್ಮನ್ನು ಬಿಟ್ಟು ಹಾರು ಹೋದುವು ಅಂತ ಆ ತಾಯಿ ಪಕ್ಷಿ ಮತ್ತು ತಂದೆ ಪಕ್ಷಿ ಅಂದ್ಕೊಳ್ತಾವೋ ನಮ್ಗೆ ಗೊತ್ತಿಲ್ಲ. ಯು ನೋ ದ ಎಕ್ಸಾಂಪಲ್ ಆಫ್ ಸ್ಕಾರ್ಪಿಯಾನ್, ಚೇಳು. ಚೇಳು ತನ್ನ ಮರಿಗಳಿಗೆ ಜನ್ಮ ಇಡೋದು ಅಂತಂದರೆ ತಾನು ಸಾಯಬೇಕಾಗುತ್ತೆ. ಯಾಕೆ ಅಂದರೆ ತಾಯಿ ಚೇಳಿನ ಹೊಟ್ಟೆಯನ್ನು ಸೀಳಿ ಮರಿಗಳು ಆಚೆ ಬರ್ತವೆ. And that mother scorpion will die. It happens in many cases in the animal world. Kumbalakai balli, aneka kumbalakai galu adaralli tayaragtave. Konege aa kumbalakai galanna naavu yaro manushyaru tintivi, praanigalu tindaagtave. Ondishtu beejagalu ulukondibitave, matte kumbalakai balli huttutte. Life goes on. Endadaru kuda kumbalakai balli ತಾನು ಬಿಟ್ಟಂತಹ ಬಳ್ಳಿ ಬಿಟ್ಟಂತಹ ಕಾಯಿ ತನಗೆ ಸಿಗಲಿ ಅಂತ ಬಯಸುತ್ತಾ? ಬಯಸೋದಿಲ್ಲ.
That was the second example. Now the third example, it is the example of archery. Bilgarike, Billuvidye. Billuvidye andre billugalannu submit maadi office galalli department galalli duddu tagolodu anta alla. Illi billu billu baana. Obba billugara hedeyirisi baana hoodtane, baana prayoga maadtane. ಅದು ಹಳೆಯ ಉದಾಹರಣೆ ಆಯಿತು. ಆಧುನಿಕವಾಗಿದ್ದು ಬೇಕು ಅನ್ನೋದಾದರೆ, ಯು ಟೇಕ್ ದಿ ಎಕ್ಸಾಂಪಲ್ ಆಫ್ ಎ ಪಿಸ್ತೋಲ್ ಆರ್ ಎ ಗನ್. ಒನ್ಸ್ ಎ ಬುಲೆಟ್ ಈಸ್ ಫೈರ್ಡ್ ಫ್ರಮ್ ಎ ಗನ್ ಆರ್ ಒನ್ಸ್ ಎನ್ ಆರೋ ಹ್ಯಾಸ್ ಬೀನ್ ಶಾಟ್ ಫ್ರಮ್ ದಿ ಬೌ, ಡೂ ದ ಆರ್ಚರಿ ಆರ್ ದ ಶೂಟರ್ ಹ್ಯಾವ್ ಎ ಕಂಟ್ರೋಲ್ ಓವರ್ ದಿ ಆರೋ ಆರ್ ದಿ ಬುಲೆಟ್? ಒಬ್ವಿಯಸ್ಲಿ ನೋ. ಪ್ರಯೋಗ ಮಾಡಿದ ಮೇಲೆ ಗುಂಡಿನ ಮೇಲಾಗಲಿ, ಬಾಣದ ಮೇಲಾಗಲಿ, ಬಿಲ್ಲುಗಾರನಿಗಾಗಲಿ ಅಥವಾ ಬಂದೂಕಿನಿಂದ ಗುಂಡು ಹೊಡೆದವನಿಗಾಗಲಿ ನಿಯಂತ್ರಣ ಇರೋದಿಲ್ಲ. ಅದು ಕಳ್ಕೊಂಡಾಯಿತು. ಹಾಗಾಗಿ ಪ್ಲೀಸ್ ಟ್ರೈ ಟು ಪುಟ್ ದೀಸ್ ತ್ರೀ ಎಕ್ಸಾಂಪಲ್ಸ್ ಟುಗೆದರ್. ದ ರಿವರ್ಸ್, ಟ್ರೀಸ್, ಕೌಸ್, ಗೋಡ್ಸ್ ಆ್ಯಂಡ್ ಶಿ ಬಫೆಲೋಸ್ ಫಸ್ಟ್ ಎಕ್ಸಾಂಪಲ್. ದ ಬರ್ಡ್ಸ್ ದ್ಯಾಟ್ ಮೇಕ್ ದೇರ್ ಯಂಗರ್ ಒನ್ಸ್ ಟು ಫ್ಲೈ ಎವೇ ಆ್ಯಂಡ್ ದಿ ಎಕ್ಸಾಂಪಲ್ ಆಫ್ ಆರ್ಚರಿ. ಇನ್ ಆಲ್ ದೋಸ್ ಕೇಸಸ್ the respective persons who are the starting points of action, kriye shuru madadantha vyaktigalu avaru nimitta matravagtare. Navu namma munde noduvantha aneka pauranikavadantha vastu shilpada ulikegalu yenu namma munde ive. ಬೇಳೂರು ಹಳೆಬೀಡಿನ ವಾಸ್ತುಶಿಲ್ಪ ಇರಬಹುದು, ನೂರಾರು ವರ್ಷಗಳ ಹಿಂದೆ ನಿರ್ಮಾಣವಾದಂತಹ ಅನೇಕ ಆರಾಧನಾಲಯಗಳು, ದೇವಾಲಯಗಳು, ಸೇತುವೆಗಳು, ಅಥವಾ ನಮ್ಮ ಹಿರಿಯರು ಎಂದೋ ನೆಟ್ಟಂತಹ ಮಾವಿನ ಗಿಡ. ನಾವು ನಮಗೆ ತಿನ್ನೋದಕ್ಕೆ ಬೇಕು ಅಂಥೇಳಿ ಈಗ ಮಾವಿನ ಗಿಡ ನೆಟ್ಟರೆ ಅದು ಮರವಾಗಿ ಬೆಳೆದ ಮಾವಿನ ಗಿಡ, ಮಾವಿನ ಮರವಾಗಿ ಮಾವಿನಕಾಯಿ ಕೊಡೋ ಕಾಲಕ್ಕೆ ನಾವು ಇರಬಹುದು ಅಂತ ಹೇಳೋಕ್ಕಾಗಲ್ಲ. ನಾವೀಗ ತಿಂತಾ ಇರುವಂತಹ ಹಲಸಿನ ಹಣ್ಣು, ಮಾವಿನ ಹಣ್ಣು ಎಂದೋ ನಮ್ಮ ಹಿರಿಯರು ನೆಟ್ಟಿದ್ದು, ಅದರ ಫಲ ನಾವಿಂದು ಉಣ್ತೀವಿ. ಸ್ವಾತಂತ್ರ್ಯದ ಫಲವೂ ಹಾಗೇನೆ. ಇದಿಷ್ಟು ಬಹಳ ವಿಸ್ತೃತವಾದ ಉದಾಹರಣೆಗಳ ಒಂದು ಸಮೂಹ ನಾನು ಕೊಟ್ಟಾಯಿತು. ಇದಿಷ್ಟು ಉದಾಹರಣೆಗಳನ್ನು ನಾವು ಕ್ರೋಢೀಕರಿಸಿದರೆ, ಇಫ್ ವಿ ಬ್ರಿಂಗ್ ಟುಗೆದರ್ ದೀಸ್ ಎಕ್ಸಾಂಪಲ್ಸ್, ವಾಟ್ ವಿ ಅಂಡರ್ಸ್ಟ್ಯಾಂಡ್ ಇಸ್ ದಿಸ್: ವಿ ಎಕ್ಸಿಕ್ಯೂಟ್ ಮೆನಿ ಆ್ಯಕ್ಷನ್ಸ್. ನಾವು ಅನೇಕ ಕೆಲಸಗಳನ್ನು ನಿರ್ವಹಿಸ್ತೇವೆ, ಬಟ್ ವಿ ಶುಡ್ ನಾಟ್ ಎಕ್ಸ್ಪೆಕ್ಟ್ ಎನಿಥಿಂಗ್ ಇನ್ ರಿಟರ್ನ್. ನಾವು ನಮ್ಮ ಕೆಲಸಗಳಿಗೆ, ನಮ್ಮ ಕ್ರಿಯೆಗಳಿಗೆ ಪ್ರತಿಕ್ರಿಯೆಯಾಗಿ, ಪ್ರತಿಫಲವಾಗಿ ಎಲ್ಲವನ್ನು ಅಪೇಕ್ಷೆ ಪಡುವುದು ತಪ್ಪಾಗಿ ಬಿಡುತ್ತೆ. ಕೆಲವುಗಳಿಗೆ ಪ್ರತಿಫಲ ಬರಬಹುದು, ಪ್ರತಿಫಲ ಬರದೇ ಇರುವಂತಹ, ಪ್ರತಿಫಲವನ್ನು ಅಪೇಕ್ಷೆ ಪಡೆದಿರುವಂತಹ ಕೆಲಸಗಳು ಹಲವಾರು ಇದ್ದಾವೆ. ಅವುಗಳಲ್ಲಿ ಒಂದು ಯಾವುದು ಅಂತಂದರೆ ಮಕ್ಕಳು. ಮಕ್ಕಳಿರಲವ ಮನೆ ತುಂಬ ಅಂತ ಅದೆಂದೋ ಜನಪದ ಹಾಡುಗಳಲ್ಲಿ ಬರೆದು ಹೋಗಿದ್ದಾರೆ ನಮ್ಮ ಹಿರಿಯರು. ಮನೆ ತುಂಬ ಮಕ್ಕಳಿದ್ದರೆ ಏನು ಪ್ರಯೋಜನ? ಎರಡು ದೃಷ್ಟಿಕೋನಗಳು ಬಂದು ಬಿಡ್ತವೆ. ಅಯ್ಯೋ, ಮಕ್ಕಳು ತುಂಬ ಇದ್ದರೆ ಸಾಕೋದು ಕಷ್ಟ. ಇನ್ನೊಂದು ಕಡೆಗೆ ಮಕ್ಕಳೇ ಆಸ್ತಿ, ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಬೆಳೆಸಬೇಕು ಅನ್ನುವಂತಹ ಇನ್ನೊಂದು ದೃಷ್ಟಿಕೋನ. ಹಾಗೂ ಬಹುಪಾಲು ಹೆತ್ತವರ ಆಸೆ, ನಮಗೆ ಮಕ್ಕಳು ಬೇಕು, ಗಂಡು ಮಗ ಇದ್ದರೆ ಚಂದ, ಯಾಕೆ ಅಂದರೆ ನನಗೆ ಪ್ರಾಯ ಆಗುವಾಗ, ನನ್ನ ಕೈಕಾಲುಗಳಲ್ಲಿ ಶಕ್ತಿ ಉಡುಗಿ ಹೋಗುವಾಗ, ಜೀವನದ ಕೊನೆಯ ಘಟ್ಟದಲ್ಲಿ ನಾನು ನಾನಾಗಿ ಇರೋದಕ್ಕೆ ಆಗೋದಿಲ್ಲ ಅಂದಾಗ, ನನ್ನನ್ನು ನೋಡಿಕೊಳ್ಳೋದಕ್ಕೆ ನನ್ನ ಕೊನೆಯ ಕಾಲಕ್ಕೆ ನನ್ನ ಗಂಡು ಮಕ್ಕಳು ಆಸರೆ ಆಗ್ತಾರೆ. ಗಂಡು ಮಕ್ಕಳೇ ಆಗಬೇಕಾಗಿಲ್ಲ, ಹೆಣ್ಣು ಮಕ್ಕಳು ಆಗಬಹುದು. ಆದರೆ ಎಷ್ಟರ ಮಟ್ಟಿಗೆ ಅದು ಪ್ರಾಯೋಗಿಕವಾಗಿ ಸಾಧ್ಯ ಆಗ್ತಾ ಇದೆ ಆಧುನಿಕ ದೃಷ್ಟಿಕೋನದಲ್ಲಿ? ಇನ್ ದಿ ಮಾಡರ್ನ್ ಸಿನಾರಿಯೋ, ಯಂಗರ್ ಚಿಲ್ಡ್ರನ್, ದೀಸ್ ಚಿಲ್ಡ್ರನ್ ಡು ನಾಟ್ ಲಿವ್ ವಿತ್ ದೇರ್ ಪೇರೆಂಟ್ಸ್. ವೃದ್ಧ ತಂದೆ ತಾಯಿಯಂದಿರ ಜೊತೆ ಹೆತ್ತವರು, ಸಾರಿ, ಮಕ್ಕಳು ಇರೋದಿಲ್ಲ. ಒಂದು ಮನೆಗೆ ಒಂದು ಹುಡುಗಿಯನ್ನು ತರಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದರೆ ಮನೆಯಲ್ಲಿ ರಾಹುಕೇತುಗಳು ಇದ್ದಾವ ಅನ್ನುವ ಪ್ರಶ್ನೆ ಬರುತ್ತೆ. ರಾಹುಕೇತುಗಳು ಯಾರು ಅಂದರೆ ಹುಡುಗನ ಅಪ್ಪ ಅಮ್ಮಂದಿರು. ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕಾರಣ, ಮಕ್ಕಳಿಗೆ ಅವರ ಅಪ್ಪ ಅಮ್ಮಂದಿರು ಬೇಕಾಗಿಲ್ಲ. ಆದರೆ ಈ ಕವನ ಉದ್ಭವಿಸುವಂತಹ ಪ್ರಶ್ನೆ ಯಾವುದು ಅಂದರೆ,
ತಂದೆ ತಾಯಂದಿರು ತಮ್ಮ ಮಕ್ಕಳನ್ನು ತಮ್ಮ ಮಕ್ಕಳಿಂದ ತಮಗಾಗಿ ಹಲವು ವಿಷಯಗಳನ್ನು ಅಪೇಕ್ಷೆ ಪಡುವುದು ಸರಿಯಾ ಸರಿಯಲ್ಲ ಅನ್ನುವಂತಹ ಒಂದು ಪರೋಕ್ಷವಾದ ಮೆಸೇಜ್ ಈ ಕವನ ಕೊಡುತ್ತೆ. ಹೋಪ್ ಯು ಆರ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ವಾಟ್ ಐ ಆಮ್ ಟ್ರೈಂಗ್ ಟು ಸೇ ಥ್ರೂ ದೀಸ್ ಡಿಫರೆಂಟ್ ಎಕ್ಸಾಂಪಲ್ಸ್. ಡು ಹ್ಯಾವ್ ಎನಿ ಕ್ವೆಶನ್ಸ್? ಇಫ್ ನಾಟ್ ಐ ವಿಲ್ ಕಂಟಿನ್ಯೂ. ಲೆಟ್ಸ್ ಗೆಟ್ ಇನ್ ಟು ದ ಪೋಯಮ್. ದಿಸ್ ಪೋಯಮ್ ಆನ್ ಚಿಲ್ಡ್ರನ್ ವಾಸ್ ರಿಟನ್ ಬೈ ಎ ಪೋಯೆಟ್, ಎ ಫೇಮಸ್ ಲೆಬನೀಸ್ ಪೋಯೆಟ್ ಕಾಲ್ಡ್ ಖಲೀಲ್ ಗಿಬ್ರಾನ್. ಹಿ ವಾಸ್ ಬಾರ್ನ್ ಇನ್ ದ ಇಯರ್ 1883 ಆ್ಯಂಡ್ ಡೈಡ್ ಇನ್ ದ ಇಯರ್ 1931. ದಟ್ ಮೀನ್ಸ್ ಹಿ ಲಿವ್ಡ್ ಓನ್ಲಿ ಫಾರ್ 48 ಇಯರ್ಸ್. ಬಟ್ ಇನ್ ದ 48 ಇಯರ್ಸ್ ದಟ್ ಹಿ ಲಿವ್ಡ್, ಹಿ ವಾಸ್ ಏಬಲ್ ಟು ಕ್ರಿಯೇಟ್ ಎ ನಿಶ್ ಫಾರ್ ಹಿಮ್ಸೆಲ್ಫ್ ಇನ್ ದಿ ವರ್ಲ್ಡ್ ಆಫ್ ಲಿಟ್ರೇಚರ್. ಸಾಹಿತ್ಯ ಜಗತ್ತಿನಲ್ಲಿ ತಾನು ಬದುಕಿದ 48 ವರ್ಷಗಳ ಕ್ಷಿಪ್ರ ಅವಧಿಯಲ್ಲಿ ತನಗಾಗಿ ಒಂದು ಸ್ಥಾನವನ್ನು ಕಂಡುಕೊಳ್ಳುವಲ್ಲಿ ಖಲೀಲ್ ಗಿಬ್ರಾನ್ ಯಶಸ್ವಿಯಾಗ್ತಾರೆ. ಹಿಸ್ ಪೋಯಮ್ಸ್ ಆರ್ ಕನ್ಸಿಡರ್ಡ್ ಪೊಯೆಟಿಕ್ ಎಸ್ಸೇಸ್. ಕೇವಲ ಕವನಗಳಂತೆ ನಾವು ಓದೋದಿಲ್ಲ, ಪ್ರಬಂಧವಾಗಿ ಕೂಡ ನಾವು ಓದಬೇಕಾಗುತ್ತೆ ಖಲೀಲ್ ಗಿಬ್ರಾನ್ ಅವರ ಕವನಗಳನ್ನು. ದೇ ಡು ನಾಟ್ ಫಾಲೋ ದಿ ಯೂಶುವಲ್ ಪ್ರೋಸೆಸ್ ಆಫ್ ವರ್ಸಿಫಿಕೇಶನ್. ಸಾಮಾನ್ಯವಾಗಿ ಕವನವನ್ನು ನಾವು ಬರಿತೀವಿ ಅಂತಂದರೆ ಅದರಲ್ಲಿ ಪ್ರಾಸ ಇರಬೇಕು. ಹೇಗೆ? ಯಾರಾದರೂ ಮೊದಲ ಬಾರಿ ಕವನ ಬರೀತಾರೆ ಅಂದರೆ ಈ ಥರದಲ್ಲಿ ಬರೀತಾರೆ. ಚಂದ್ರನ ಬಗ್ಗೆ ಪೋಯಮ್. ಬಾನಿನಲ್ಲಿ ಚಂದಿರ ನೋಡಲೆಷ್ಟು ಸುಂದರ. ಏನು ಚಂದಿರ ಸುಂದರ? ಪ್ರಾಸ ಬರಬೇಕು. ಈ ಪ್ರಾಸಬದ್ಧವಾಗಿ ಬರೆಯೋದು ಒಂದು ಆರಂಭಿಕ ಹಂತ. ಆ ಬಳಿಕ ವಿಕಸನಗೊಳ್ತಾ ಅನೇಕ ಕವನಗಳನ್ನು ಬರೀತಾ ಹವ್ಯಾಸವನ್ನು ಮುಂದುವರಿಸಿದರೆ ಪ್ರಾಸವನ್ನು ಬಿಟ್ಟು ಕೂಡ ಕವನದ ಚೌಕಟ್ಟಿನ ಒಳಗೆ ಇನ್ನೂ ಸೊಗಸಾದ ಕವನನ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಖಲೀಲ್ ಗಿಬ್ರಾನ್ನ ಕವನಗಳು ನಾವು ಓದಿದರೆ ಗೊತ್ತಾಗುತ್ತೆ ಅದು ಗದ್ಯದಂತೇನೂ ಇದೆ, ಪದ್ಯವಾಗಿದ್ದರೂ ಸಹ ಗದ್ಯದಂತೆ ಇದೆ. ಅದನ್ನೇ ನಾನು ಹೇಳಿದ್ದು. ಹೀ ಡಸ್ ನಾಟ್ ಫಾಲೋ ಟು ದಿ ಯೂಶುವಲ್ ರೂಲ್ಸ್ ಆಫ್ ವರ್ಸಿಫಿಕೇಶನ್. ಸಾಮಾನ್ಯವಾಗಿ ಕವನವನ್ನು ಬರಿಬೇಕು ಅಂತ ಇರೋದಕ್ಕೆ ಇರುವಂತಹ ನಿಯಮಾವಳಿಗಳು, ಪ್ರಾಸ, ಪ್ರಸ್ತಾರ, ಛಂದಸ್ಸು ಇತ್ಯಾದಿಗಳು ಯಾವುದನ್ನು ಕೂಡ ಆತ ಅನುಸರಿಸೋದಿಲ್ಲ. ಅವೆಲ್ಲವನ್ನೂ ಕೂಡ ಗಾಳಿಗೆ ತೂರಿ ತನ್ನದೇ ಆದ ಶೈಲಿಯಲ್ಲಿ ಬರೆದು ಬಿಡ್ತಾರೆ ಖಲೀಲ್ ಗಿಬ್ರಾನ್. ದ ಪ್ರಾಫೆಟ್ ಈಸ್ ಹಿಸ್ ಬೆಸ್ಟ್ ನೋನ್ ವರ್ಕ್ ಆ್ಯಂಡ್ ಹ್ಯಾಸ್ ಬೀನ್ ಟ್ರಾನ್ಸ್ಲೇಟೆಡ್ ಇನ್ ಟು ಮೋರ್ ದ್ಯಾನ್ 25 ಲ್ಯಾಂಗ್ವೇಜಸ್ ಇನ್ಕ್ಲೂಡಿಂಗ್ ಕನ್ನಡ. ತಮ್ಮ ಅನೇಕ ಕವನಗಳಲ್ಲಿ ಒಂದು ಕವನ ಸಂಕಲನಕ್ಕೆ ಅದರಲ್ಲೂ ಪ್ರಮುಖವಾಗಿ ಪ್ರಾಫೆಟ್ ಅಂತ ಹೆಸರಿಟ್ಟಿದ್ದಾರೆ. ಪ್ರಾಫೆಟ್ ಅಂದರೆ ಪ್ರವಾದಿ, ಮುಸಲ್ಮಾನ ಧರ್ಮದ ಸಂಸ್ಥಾಪಕ, ಪ್ರವಾದಿ ಅಂತ ಕರೀತಾರೆ ನಾವು ಕರೀತಾರೆ ಅವರು. ಈ ಪ್ರವಾದಿಯ ನುಡಿಗಳು ಅನ್ನುವ ರೀತಿಯಲ್ಲಿ ಪ್ರಪಂಚಕ್ಕೆ ಅನೇಕ ನೀತಿ ಬೋಧನೆಗಳು, ಜೀವನದ ಜಿಜ್ಞಾಸೆಗಳು ಹಾಗೂ ಜೀವನದ ವಿವಿಧ ಆಯಾಮಗಳ ಬಗ್ಗೆ ಸರಳ ಆದರೆ ಅಷ್ಟೇ ಮಾರ್ಮಿಕವಾದ ದೃಷ್ಟಿಕೋನ ಅವರ ಕವನಗಳಲ್ಲಿ ಸಿಗುತ್ತೆ. ಹಿ ಆಫರ್ಸ್ ಎ ವೆರಿ ಸ್ಟ್ರಾಂಗ್ ಇನ್ಸೈಟ್ ಇನ್ ಟು ದಿ ಹ್ಯೂಮನ್ ಲೈಫ್. ಹಿ ಟ್ರೈಸ್ ಟು ಆಫರ್ ಡಿಫರೆಂಟ್ ಎಕ್ಸ್ಪ್ಲನೇಷನ್ಸ್ ಫಾರ್ ದಿ ವೇರಿಯಸ್ ಕಲರ್ಸ್ ಆಫ್ ಹ್ಯೂಮನ್ ಲೈಫ್ ಆ್ಯಂಡ್ ವೇರಿಯಸ್ ಡೈಮೆನ್ಷನ್ಸ್ ಆಫ್ ಹ್ಯೂಮನ್ ಲೈಫ್ ಇನ್ ಹಿಸ್ ಪ್ರಿಡಾಮಿನೆಂಟ್ ವರ್ಕ್, ಸೆಲೆಬ್ರೇಟೆಡ್ ವರ್ಕ್ ಕಾಲ್ಡ್ ದ ಪ್ರಾಫೆಟ್, ವೇರ್ ದ ಪ್ರಾಫೆಟ್ ಹಿಮ್ಸೆಲ್ಫ್ ಕಮ್ಸ್ ಆಸ್ ಎ ಕ್ಯಾರೆಕ್ಟರ್. ಆನ್ ಚಿಲ್ಡ್ರನ್ ಈಸ್ ಎ ಸೆಲೆಕ್ಟೆಡ್ ಪೋಯಮ್ ಫ್ರಮ್ ದಿ ಪ್ರಾಫೆಟ್ ವಿಚ್ ಆಫರ್ಸ್ ಎ ಕ್ರಿಟಿಕ್ ಆಫ್ ದಿ ಯೂಶುವಲ್ ಎಕ್ಸ್ಪೆಕ್ಟೇಷನ್ಸ್ ಆಫ್ ಪೇರೆಂಟ್ಸ್ ಅಬೌಟ್ ದೇರ್ ಚಿಲ್ಡ್ರನ್ ಆ್ಯಂಡ್ ಅರ್ಜಸ್ ದೆಮ್ ಟು ಇಂಟ್ರೋಸ್ಪೆಕ್ಟ್. ಮಕ್ಕಳ ಬಗ್ಗೆ ತಮ್ಮ ನಿಲುವನ್ನು ಪುನರ್ ಪರಿಶೀಲಿಸೋದಕ್ಕೆ ಈ ಕವನದಲ್ಲಿ ಖಲೀಲ್ ಗಿಬ್ರಾನ್ ಹೆತ್ತವರಿಗೆ ಕರೆಯನ್ನು ಕೊಡ್ತಾರೆ. ಮಕ್ಕಳು, ನಮ್ಮಿಂದ ಮಕ್ಕಳು, ನಮಗಾಗಿ ಮಕ್ಕಳು ಅನ್ನುವಂಥ ದೃಷ್ಟಿಕೋನವನ್ನು ಬಿಟ್ಟು ಯೋಚನೆ ಮಾಡಿ ಅನ್ನುವಂಥ ದೃಷ್ಟಿಕೋನ ಈ ಕವನದಲ್ಲಿ ಪ್ರಾಪ್ತಿಯಾಗುತ್ತೆ. ಸೊ ದಿಸ್ ಈಸ್ ದಿ ಸೆಕೆಂಡ್ ಸ್ಟೇಜ್ ಆಫ್ ಮೈ ಇಂಟ್ರೊಡಕ್ಷನ್ ಟು ದ ಪೋಯಮ್ ದ್ಯಾಟ್ ಐ ರೆಡ್ ಫ್ರಮ್ ದಿ ಡಿಸ್ಕ್ರಿಪ್ಷನ್ ಗಿವನ್ ದೇರ್ ಎಟ್ ದ ಎಂಡ್ ಆಫ್ ದಿ ಪೋಯಮ್. ಸೊ ಪ್ಲೀಸ್ ಗೋ ಥ್ರೂ ಇಟ್ ಆ್ಯಂಡ್ ಸಿ ಇಫ್ ಯು ಹ್ಯಾವ್ ಎನಿ ಕ್ವೆಶನ್ಸ್ ಆರ್ ಡೌಟ್ಸ್ ಆರ್ ಇಫ್ ಯು ನೀಡ್ ಎನಿ ಫರ್ದರ್ ಕ್ಲಾರಿಫಿಕೇಶನ್ ಫ್ರಮ್ ಮೈ ಸೈಟ್. ಸೊ ಪ್ಲೀಸ್ ರೀಡ್ ಇಟ್ ಆ್ಯಂಡ್ ಟೆಲ್ ಮೀ ಇಫ್ ಯು ಹ್ಯಾವ್ ಎ ಕ್ವೆಶನ್. ಫೈನ್, ಐ ವಿಲ್ ಕಂಟಿನ್ಯೂ ನೌ ದಿ ಅನಾಲಿಸಿಸ್ ಎಕ್ಸ್ಪ್ಲನೇಷನ್ ಆ್ಯಂಡ್ ಇಂಟರ್ಪ್ರಿಟೇಷನ್ ಆಫ್ ದಿ ಪೋಯಮ್ ಕಮ್ಸ್ ಹಿಯರ್. ಎ ವುಮನ್ ಆ್ಯಂಡ್ ಎ ವುಮನ್ ಹೂ ಹೆಲ್ಡ್ ಎ ಬೇಬ್ ಅಗೇನ್ಸ್ಟ್ ಹರ್ ಬಾಸಮ್ ಸೆಟ್ ಸ್ಪೀಕ್ ಟು ಅಸ್ ಆಫ್ ಚಿಲ್ಡ್ರನ್.
ಮಗುವನ್ನು ಎದೆಗೆ ಅವಚಿಟ್ಕೊಂಡಿದ್ದ ಒಬ್ಬಳು ಅಮ್ಮ ಒಬ್ಬಳು ತಾಯಿ ಕೇಳ್ತಾಳೆ, ಮಕ್ಕಳ ಬಗ್ಗೆ ಮಾತಾಡು. ಆ್ಯಂಡ್ ಹೀ ಸೆಡ್, ಆವಾಗ ಆತ ಹೇಳ್ತಾನೆ, ಆತ ಅಂದರೆ ಯಾರು, ಪ್ರವಾದಿ. ದ ಪ್ರಾಫೆಟ್ ರಿಪ್ಲೈಸ್ ಟು ದ್ಯಾಟ್ ವುಮನ್ ಅಬೌಟ್ ಚಿಲ್ಡ್ರನ್, ಆನ್ ಚಿಲ್ಡ್ರನ್, ಮಕ್ಕಳ ಕುರಿತಾಗಿ ಮಕ್ಕಳ ಬಗ್ಗೆ ಪ್ರವಾದಿ ನುಡಿತಾನೆ. ನೋಡಿ, ಕವನದ ಆರಂಭದಲ್ಲಿ ಸಿಂಬಾಲಿಕ್ ಆದ ಸಾಂಕೇತಿಕವಾದಂತಹ ದೃಷ್ಟಿಕೋನ. ದ ಮದರ್ ಈಸ್ ಹೋಲ್ಡಿಂಗ್ ಎ ಬೇಬಿ ಇನ್ ಹರ್ ಹ್ಯಾಂಡ್ಸ್, ಇಂಡಿಕೇಟಿಂಗ್ ದಿ ಅಟ್ಯಾಚ್ಮೆಂಟ್ ದ್ಯಾಟ್ ದಿ ಪೇರೆಂಟ್ಸ್ ಹ್ಯಾವ್ ಟವರ್ಡ್ಸ್ ದೇರ್ ಚಿಲ್ಡ್ರನ್. ಸೊ ವಾಟ್ ಈಸ್ ದಿ ರಿಪ್ಲೈ ಆಫ್ ದಿ ಪ್ರಾಫೆಟ್ ಅಬೌಟ್ ದ್ಯಾಟ್? ಹೀ ಸೇಸ್, ಯುವರ್ ಚಿಲ್ಡ್ರನ್ ಆರ್ ನಾಟ್ ಯುವರ್ ಚಿಲ್ಡ್ರನ್, ನಿಮ್ಮ ಮಕ್ಕಳು ನಿಮ್ಮವರಲ್ಲ. ಅರೆ, ನಮ್ಮ ರಕ್ತ ಮಾಂಸಗಳನ್ನು ಹಂಚಿಕೊಂಡೇ ಹುಟ್ಟಿದ್ದಾರಲ್ಲ, ನನ್ನ ರಕ್ತವನ್ನೇ ಹಾಲಾಗಿ ಬಸಿದು ಉಣಿಸಿದ್ದೀನಲ್ಲ, ಆ ಮಗು ನನ್ನದಲ್ಲ ಅಂದ ನೀನು ಅಂದರೆ ಏನರ್ಥ? ನೋಡಿ, ಸೈನಿಕರನ್ನು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡ್ತಾರೆ, ಸಮಾಜಕ್ಕಾಗಿ 24 ಗಂಟೆಗಳು ಕೂಡ ತಮ್ಮ ಜೀವನವನ್ನು ಮುಡಿಪಾಗಿಟ್ಕೊಂಡಂತಹ ಪೊಲೀಸರು, ಡಾಕ್ಟರ್ಗಳು, ಸಮಾಜ ಸೇವಕರು, ಅದೆಷ್ಟೋ ನೇತಾರರು, ರಾಜಕೀಯ ನೇತಾರರಲ್ಲ, ಸಾಮಾಜಿಕ ನೇತಾರರು ಇದ್ದಾರೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ವಿದ್ಯಾಭ್ಯಾಸ, ತಮ್ಮ ಉತ್ತಮ ಸಂಬಳ ಬರುವಂತಹ ಉದ್ಯೋಗ, ಆಸ್ತಿಗಳನ್ನು ಕಳ್ಕೊಂಡಂತಹ ಅದೆಷ್ಟೋ ನಾಯಕರು ನಮ್ಮ ದೇಶದಲ್ಲಿ ಬಂದು ಹೋಗಿದ್ದಾರೆ. ದೇಶಕ್ಕಾಗಿ, ದೇಶ ಸೇವೆಗಾಗಿ ಅವರನ್ನು ಬಿಟ್ಟುಕೊಡುವಾಗ ಆ ಅಮ್ಮಂದಿರ ಕರುಳು ಅದೆಷ್ಟು ನೊಂದಿರಲಿಕ್ಕಿಲ್ಲ. ಅವರು ಕೊಟ್ಟಿದ್ದಕ್ಕೆ ಇಂದು ನಾವು ಉಸಿರಾಡ್ತಾ ಇದ್ದೀವಿ, ನಾವು ಒಂದು ನೆಮ್ಮದಿಯ ಬದುಕು ಬದುಕ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಮಕ್ಕಳು ನಿಮ್ಮವರಲ್ಲ. ಅಂದರೆ ನದಿಯಲ್ಲಿ ಹರಿತಾ ಇರುವ ನೀರು ನದಿಗೆ ಕುಡಿಯೋದಕ್ಕಲ್ಲ, ಅದರಲ್ಲಿರುವ ಜೀವಿಗಳಿಗೆ, ಅನೇಕ ಗಿಡಮರಗಳಿಗೆ ಜೀವ ಸಂಕುಲಕ್ಕೆ ಆಧಾರ. ಮರ ಬಿಡುವಂಥ ಹಣ್ಣು ಕಾಯಿಗಳು ಮರಕ್ಕೆ ತಿನ್ನೋದಕ್ಕಲ್ಲ, ಅನೇಕ ಪಕ್ಷಿ ಪ್ರಾಣಿ ಸಂಕುಲಗಳಿಗೆ. ಹಸುವಿನ ಹಾಲು ತನ್ನ ಮರಿಗಳಿಗೆ ಅಥವಾ ಇನ್ಯಾರ ಉಪಯೋಗಕ್ಕೋ, ಮನುಷ್ಯನಂಥ ಸ್ವಾರ್ಥಕ್ಕೆ. ಹಾಗಾಗಿ ನಿಮ್ಮ ಮಕ್ಕಳು ನಿಮ್ಮವರಲ್ಲ ಅಂತ ಪ್ರಾಫೆಟ್ ಹೇಳ್ತಾ ಇದ್ದಾನೆ. ಐ ವಿಲ್ ಕಂಟಿನ್ಯೂ. ದೇ ಆರ್ ದ ಸನ್ಸ್ ಆ್ಯಂಡ್ ಡಾಟರ್ಸ್ ಆಫ್ ಲೈಫ್ ಲಾಂಗಿಂಗ್ ಫಾರ್ ಇಟ್ ಸೆಲ್ಫ್. ಜೀವನದಲ್ಲಿ ನಾವು ಏನನ್ನು ಬಯಸ್ತೀವಿ, ಏನನ್ನು ಪಡ್ಕೋಬೇಕು ಅಂತೆಲ್ಲ ಆಸೆ ಆಕಾಂಕ್ಷೆಗಳನ್ನು ಇಟ್ಕೋತೀವಿ. ಆ ಎಲ್ಲ ಆಕಾಂಕ್ಷೆಗಳ ಪ್ರಾತಿನಿಧಿಕ ಸ್ವರೂಪವಾಗ್ತಾರೆ ಮಕ್ಕಳು. ದೇ ಕಮ್ ಥ್ರೂ ಯು ಬಟ್ ನಾಟ್ ಫ್ರಮ್ ಯು. ಮಕ್ಕಳು ನಮ್ಮ ಮೂಲಕ ಬರ್ತಾರೆ, ನಮ್ಮಿಂದ ಬರೋದಿಲ್ಲ. ನಮ್ಮ ಮೂಲಕ ಬರ್ತಾರೆ ಅಂದರೆ ಏನರ್ಥ? ಅಪ್ಪ ಮತ್ತು ಅಮ್ಮ ಇವರಿಬ್ಬರ ಕೆಲಸ ಮಕ್ಕಳಿಗೆ ಜನ್ಮ ಕೊಡುವಂಥದ್ದು ಮಾತ್ರ, ಆದರೆ ಅಪ್ಪ ಮತ್ತು ಅಮ್ಮನಿಂದ ಮಕ್ಕಳು ಬರುವಂಥದ್ದಲ್ಲ. ಅಪ್ಪ ಮತ್ತು ಅಮ್ಮನ ಮೂಲಕ ಬರ್ತಾರೆ ಅಂದರೆ ಅಪ್ಪ ಮತ್ತು ಅಮ್ಮ ಮಗುವಿನ ಸೃಷ್ಟಿಗೆ ನಿಮಿತ್ತ ಮಾತ್ರ, ಒಂದು ಕಾರಣ ಮಾತ್ರ. ಅದರ ಆಚೆಗೆ ಅಪ್ಪ ಮತ್ತು ಅಮ್ಮನಿಗೆ ಮಕ್ಕಳ ಮೇಲೆ ಇನ್ಯಾವುದೇ ವ್ಯಾಮೋಹ ಮಮಕಾರ ಇರಬಾರದು ಅನ್ನುವಂಥದ್ದು. ಆ್ಯಂಡ್ ಥ್ರೂ ದೇ ಆರ್ ವಿತ್ ಯು ಎಟ್ ದೇ ಬಿಲಾಂಗ್ ನಾಟ್ ಟು ಯು. ನಿಮ್ಮ ಮೂಲಕ ಬಂದರೂ ಕೂಡ ಆ ಮಕ್ಕಳು ನಿಮ್ಮವರಲ್ಲ. ಒಬ್ಬ ಸಂಗೀತಗಾರ ಸುಶ್ರಾವ್ಯವಾಗಿ ಗಂಟೆಗಳವರೆಗೆ ಹಾಡ್ತಾನೆ, ಒಬ್ಬ ಶಿಲ್ಪಿ ಅದೆಷ್ಟೋ ಶಿಲ್ಪವನ್ನು ಕೆತ್ತಾನೆ, ಅದು ಆತನಿಗಾಗಿಯ. ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮ ನೀವು ಇಷ್ಟಪಟ್ರಿ ಅಂತ ನೀವು ಬಯಸುವಂತಹ ಒಂದು ತಿಂಡಿಯನ್ನು ಅಡುಗೆ ಮಾಡ್ತಾರೆ, ಬಹಳ ಚೆನ್ನಾಗಿ ಬಂದಿದೆ, ಎಲ್ಲರೂ ಚಪ್ಪರಿಸ್ಕೊಂಡು ತಿಂತಾರೆ ಆ ತಿಂಡಿ. ನೀವಿನ್ನೂ ಬೇಕು ಅಂತ ಕೇಳ್ತೀರಾ, ಅಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಮಾತ್ರ ಇದೆ. ಅಮ್ಮ ನನಗಿನ್ನೊಂದು ಚೂರು ಕೊಡು ಅಂತ ಕೇಳಿದ್ರೆ ಕೊಡ್ತಾರೆ. ಅಮ್ಮ ನಿನಗೆ ಬೇಡುವ ಅಂತಂದರೆ, ಇಲ್ಲ ನನಗದಷ್ಟೇನು ಇಷ್ಟ ಇಲ್ಲ ಅಂತಾನೋ, ನನ್ನ ಹೊಟ್ಟೆ ತುಂಬಿದೆ ಅಂತಾನೋ, ಇಲ್ಲ ನೀನು ತಿನ್ನು ಮಗ ಅಂತಾನೋ ಅಂತಾರೆ. ಇದನ್ನು ನಾನು ಹೇಳಿದ್ದು ಖಲೀಲ್ ಗಿಬ್ರಾನ್ ಇಲ್ಲಿ ಹೇಳ್ತಾ ಇರುವಂಥದ್ದು. ದೇ ಡು ನಾಟ್ ಬಿಲಾಂಗ್ ಟು ಯು. ಮಕ್ಕಳು ನಿಮಗೆ ಸೇರೋದಿಲ್ಲ, ಮಕ್ಕಳು ನಿಮ್ಮ ಆಸ್ತಿಯಲ್ಲ, ನಿಮ್ಮಿಂದ ಬಂದಿದ್ದಾರೆ, ನಿಮ್ಮ ಕೆಲಸ ಅಷ್ಟು ಮಾತ್ರ. ಶಿಲ್ಪಿ ಶಿಲ್ಪವನ್ನು ಕೆತ್ತಿಬಿಡ್ತಾನೆ, ಆಮೇಲೆ ಆ ಶಿಲ್ಪ ಅವನದಲ್ಲ, ಅದು ಸಮಾಜದ್ದು. ಒಬ್ಬ ಕವಿ ಹಾಡು ಬರೀತಾನೆ, ಬರೆಯುವ ಸಂದರ್ಭದಲ್ಲಿ ಆತ ಕವಿ, ಕವನ ಬರೆದಾದ ಮೇಲೆ ಕವನ ಅವನದಲ್ಲ. ಬಿಲ್ಲುಗಾರ ಬಾಣ ಪ್ರಯೋಗ ಮಾಡ್ತಾನೆ, ಬಾಣ ಪ್ರಯೋಗ ಮಾಡುವಾಗ ಬಾಣ ಅವನದು, ಪ್ರಯೋಗವಾದ ಮೇಲೆ ಅವನದಲ್ಲ. ಹಾಗೆ ಮಕ್ಕಳು
ಹೊಟ್ಟೆಯಲ್ಲಿ ಹೊತ್ತಿರುವಾಗ ತಾಯಿಯದ್ದು, ಹೊಟ್ಟೆಯಿಂದ ಆಚೆ ಬಂದ ಮೇಲೆ ಜಗತ್ತಿನದು. ಆ ಮಕ್ಕಳು ನಾಳೆ ಜಗತ್ತಿಗೆ ಅಸ್ತಿವಂತರಾಗಬೇಕು, ಮನೆಗೆ ಮಾತ್ರ ಅಲ್ಲ. ಹೆಣ್ಣು ಮಗು ಹುಟ್ಟಿದರೆ ಮನೆಗೊಂದು ಬೆಳಕು ಅಂತ ಮಾತ್ರ ಹೇಳ್ತಾರೆ, ಮನೆಗೆ ಮಾತ್ರ ಅಲ್ಲ, ಮುಂದೆ ಹೋದ ಮನೆಗೂ ಕೂಡ ಬೆಳಕಾಗ್ತಾಳೆ. ಇದನ್ನು ಇಲ್ಲಿ ಪ್ರಾಫೆಟ್ ಈ ರೀತಿಯಲ್ಲಿ ಸಾಂಕೇತಿಕವಾಗಿ ಹೇಳ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋತಿದ್ದೀರಾ ನಾನು ಹೇಳ್ತಾ ಇರೋದನ್ನು ಅಂತ ಅಂದ್ಕೊಂಡಿದ್ದೀನಿ. ಎನಿ ಕ್ವೆಶನ್ಸ್? ಇಫ್ ಯು ಹ್ಯಾವ್ ಎನಿ ಕ್ವೆಶನ್ಸ್, ಪ್ಲೀಸ್ ಆಸ್ಕ್ ದೆಮ್. ಫೈನ್ ಫೈನ್, ಐ ವಿಲ್ ಕಂಟಿನ್ಯೂ. ವೈ ಯು ಶುಡ್ ನಾಟ್ ಕನ್ಸಿಡರ್ ಚಿಲ್ಡ್ರನ್ ಆ್ಯಸ್ ಯುವರ್ ಓನ್? ಯು ಮೇ ಗಿವ್ ದೆಮ್ ಯುವರ್ ಲವ್ ಬಟ್ ನಾಟ್ ಯುವರ್ ಥಾಟ್ಸ್. ಮಕ್ಕಳನ್ನು ನೀವು ಪ್ರೀತಿಸಬಹುದು, ನಿಮ್ಮ ಯೋಚನೆಗಳನ್ನು ಮಕ್ಕಳಿಗೆ ನೀವು ಕೊಡಬಾರದು. ಯಾಕೆ ನೀವು ನಿಮ್ಮ ಯೋಚನೆಗಳನ್ನು ಮಕ್ಕಳಿಗೆ ಕೊಡಬಾರದು? ಬಿಕಾಸ್ ದೇ ಹ್ಯಾವ್ ದೇರ್ ಓನ್ ಥಾಟ್ಸ್. ಮಕ್ಕಳಿಗೆ ಅವರದೇ ಆದ ಯೋಚನೆಗಳಿದ್ದಾವೆ. ನೀವು ನಿಮ್ಮ ಯೋಚನೆಗಳನ್ನು ಮಕ್ಕಳ ಮೇಲೆ ಹೇರಿದರೆ ಮಕ್ಕಳು ಅವರ ಯೋಚನೆಗಳನ್ನು ಏನು ಮಾಡಬೇಕು? ಇದು ಕೇಳಲೇಬೇಕಾದ, ನಾವೆಲ್ಲರೂ ಕನ್ಸಿಡರ್ ಮಾಡಲೇಬೇಕಾದ ಪ್ರಶ್ನೆ. ಯು ಮೇ ಹೌಸ್ ದೇರ್ ಬಾಡೀಸ್ ಬಟ್ ನಾಟ್ ದೇರ್ ಸೌಂಡ್ಸ್. ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳ ದೇಹವನ್ನು ಇಟ್ಟುಕೊಳ್ಳಬಹುದು, ಅವರ ಚೇತನವನ್ನಲ್ಲ, ಅವರ ಕನಸುಗಳನ್ನಲ್ಲ, ಅವರ ಯೋಚನೆಗಳನ್ನು ಬಯಕೆಗಳನ್ನಲ್ಲ. ಹಾಗಾಗಿ ದೇಹಕ್ಕೂ ಯೋಚನೆ ಬಯಕೆಗಳಿಗೂ ಗಡಿಗಳ ವ್ಯತ್ಯಾಸ ಇದೆ. ದೇಹವನ್ನು ಮನೆಯೊಳಗೆ ಕೂಡಿಡಬಹುದು, ಯೋಚನೆಗಳನ್ನಲ್ಲ ಅಂತ ಖಲೀಲ್ ಗಿಬ್ರಾನ್ ಹೇಳ್ತಿರೋದು. ದೇರ್ ಸೌಂಡ್ಸ್ ಡ್ವೆಲ್ ಲಿವ್ ಇನ್ ದ ಹೌಸ್ ಆಫ್ ಟುಮಾರೋ. ಅವರ ಯೋಚನೆಗಳೆಲ್ಲಿದೆ? ನಾಳೆಯ ಮನೆಯಲ್ಲಿದೆ. ಭವಿಷ್ಯದಲ್ಲಿ ಅಡಗಿದೆ ಅವರ ಯೋಚನೆಗಳು. ಕಟ್ಟಿ ಹಾಕುವ, ಚಿವುಟಿ ಹಾಕುವ, ಮುಚ್ಚಿ ಹಾಕುವ ಪ್ರಯತ್ನ ಮಾಡಬೇಡಿ. ನಿಮ್ಮ ಯೋಚನೆಗಳನ್ನು ಅವರ ಮೇಲೆ ಹೇರದಿರಿ. ಯು ಕ್ಯಾನಾಟ್ ವಿಸಿಟ್. ಭವಿಷ್ಯದಲ್ಲಿ ಅವರು ಕನಸುಗಳನ್ನು ಕಟ್ಟುವ ಕಾಲಕ್ಕೆ ನೀವಿರೋದಿಲ್ಲ. ಮತ್ತ್ಯಾಕೆ ನಿಮ್ಮ ಇಂದಿನ ಯೋಚನೆಗಳು ನಾಳೆ ಹಳತಾಗಬಹುದು, ಹಳಸಾಗಬಹುದು? ಆ ಯೋಚನೆಗಳನ್ನು ನೀವು ಯಾಕೆ ಹೇರ್ತೀರಾ? ನಾಟ್ ಈವನ್ ಇನ್ ಯುವರ್ ಡ್ರೀಮ್ಸ್. ಕನಸಲ್ಲೂ ಕೂಡ ನಿಮ್ಮ ಯೋಚನೆಗಳನ್ನು ನಿಮ್ಮ ಮಕ್ಕಳ ಮೇಲೆ ಹೇರೋದಕ್ಕೆ ಹೋಗಬೇಡಿ. ಯು ಮೇ ಸ್ಟ್ರೈವ್ ಟು ಬಿ ಲೈಕ್ ದೆಮ್. ಮಕ್ಕಳಂತೆ ನೀವು ಆಗೋದಕ್ಕೆ ಪ್ರಯತ್ನಿಸಬಹುದು. ನೆನಪಿಟ್ಕೊಳ್ಳಿ, ನಿಮ್ಮ ಮಕ್ಕಳು ನಿಮಗಿಂತ ನಂತರದ ತಲೆಮಾರು, ನಿಮಗಿಂತ ಚಿಕ್ಕವರು. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರಂತೆ ನೀವು ಆಗೋದಕ್ಕೆ ಸಾಧ್ಯ ಇಲ್ಲ, ಅವರೂ ಕೂಡ ನಿಮ್ಮಂತಾಗೋದಕ್ಕೆ ಸಾಧ್ಯ ಇಲ್ಲ. ಸೊ ಡು ನಾಟ್ ಟ್ರೈ ಟು ಮೇಕ್ ದೆಮ್ ಲೈಕ್ ಯು. ಹಾಗಾಗಿ ಎಂದೂ ಕೂಡ ನಿಮ್ಮಂತೆ ನಿಮ್ಮ ಮಕ್ಕಳನ್ನು ತಯಾರಿಸೋದಕ್ಕೆ ಪ್ರಯತ್ನ ಪಡಬೇಡಿ. ಬಿಕಾಸ್ ಲೈಫ್ ಡಸ್ ನಾಟ್ ಗೋ ಬ್ಯಾಕ್ವರ್ಡ್ಸ್. ಜೀವನ ಎಂದು ಹಿಂದೆ ಹೋಗೋದಿಲ್ಲ. ಲೈಫ್ ವಿಲ್ ಕಂಟಿನ್ಯೂ ಫಾರ್ವರ್ಡ್ಸ್. ಜೀವನ ಮುಂದಕ್ಕೆ ಸಾಗುತ್ತೆ. ಇಟ್ ವಿಲ್ ನಾಟ್ ಕ್ಯಾರಿ ದ ಟ್ಯಾರೀಸ್ ಆಫ್ ಯೆಸ್ಟರ್ಡೇ. ನಿನ್ನೆಗಳ ಜೊತೆಗೆ ಜೀವನದ ಇಂದು ನಾಳೆಗೆ ಕನೆಕ್ಷನ್ ಕೊಡೋದಿಲ್ಲ. ನಾಳೆಯದು ಬೇರೆ, ಅದು ನಿಮ್ಮ ಮಕ್ಕಳದು. ನಿಮ್ಮ ನಿನ್ನೆಗಳು ನೀವಿಂದು ನೋಡ್ತಾ ನಿಮ್ಮ ನಾಳೆಯಾಗಿರುವ ನಿಮ್ಮ ಮಕ್ಕಳಿಗೆ ನೀವು ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ಯು ಆರ್ ದ ಬೌಸ್ ಫ್ರಮ್ ವಿಚ್ ಯುವರ್ ಚಿಲ್ಡ್ರನ್ ಆ್ಯಸ್ ಲಿವಿಂಗ್ ಆರೋಸ್ ಆರ್ ಸೆಂಟ್ ಫೋರ್ತ್. ನೀವು ಬಿಲ್ಲುಗಳಷ್ಟೇ, ನಿಮ್ಮಿಂದ ಪ್ರಯೋಗವಾಗುವ ಬಾಣಗಳು ನಿಮ್ಮ ಮಕ್ಕಳು. ಪ್ರಯೋಗವಾದ ಮೇಲೆ ಬಿಲ್ಲಿಗೆ ಬಾಣದ ಮೇಲೆ ಯಾವುದೇ ನಿಯಂತ್ರಣ ಇಲ್ಲ. ಭೂಮಿಗೆ ಜನ್ಮವಿತ್ತ ಮೇಲೆ ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಯೋಚನೆಗಳು ಸಲ್ಲ. ದ ಆರ್ಚರ್ ಸೀಸ್ ಹಿಸ್ ಮಾರ್ಕ್ ಅಪಾನ್ ದ ಪಾತ್ ಆಫ್ ದಿ ಇನ್ಫೈನೈಟ್ ಆ್ಯಂಡ್ ಹಿ ಬೌನ್ಸ್ ಯು ವಿತ್ ಹಿಸ್ ಮೈಟ್ ದಟ್ ಹಿಸ್ ಆರೋಸ್ ಮೇ ಗೋ ಸ್ವಿಫ್ಟ್ ಆ್ಯಂಡ್ ಫಾರ್. ತಾನು ಪ್ರಯೋಗ ಮಾಡುವ ಬಾಣ ಲಕ್ಷ್ಯದ ಕಡೆಗೆ ನಿಖರವಾಗಿ ಸಾಗಲಿ, ತ್ವರಿತ ವೇಗದಲ್ಲಿ ಸಾಗಲಿ, ಲಕ್ಷ್ಯ ಬದಲಾಗದೆ ಸಾಗಲಿ ಅಂತ ಒಬ್ಬ ಬಿಲ್ಲುಗಾರ ಅಂದುಕೊಳ್ಳಬಹುದು. ಆದರೆ ಸಾಗುವ ಪಥ ಬಾಣದ್ದು. ನಿಮ್ಮ ಮಕ್ಕಳು ಈ ಥರದಲ್ಲಿ ಬದುಕಲಿ, ಇಂಥವರಾಗಲಿ, IAS ಆಫೀಸರ್ ಆಗಲಿ, IPS ಮಾಡಲಿ, ಇಂಜಿನಿಯರಿಂಗ್ ಮಾಡಲಿ, ಡಾಕ್ಟರ್ ಆಗಲಿ ಅಂತ ನೀವು ಬಯಸಬಹುದು. ಆದರೆ ನಿಮ್ಮ ಮಕ್ಕಳಿಗೂ ಕಣ್ಣುಗಳಿದ್ದಾವೆ, ಆ ಕಣ್ಣುಗಳಲ್ಲಿ ಕನಸಿವೆ. ನಿಮ್ಮ ಕನಸುಗಳು ಅವರ ಕನಸುಗಳಾಗೋದಕ್ಕೆ ಸಾಧ್ಯ ಇಲ್ಲ. ನೀವು ಈಡೇರಿಸಲಾಗದ ನಿಮ್ಮ ಜೀವನದ ಕನಸುಗಳು ನಿಮ್ಮ ಮಕ್ಕಳಿಂದ ನೀವು ಈಡೇರಿಸೋದಕ್ಕೆ ಸಾಧ್ಯ ಇಲ್ಲ. ಆ ಕನಸುಗಳು ಅವರದು ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಾಣ ಪ್ರಯೋಗವಾದ ಮೇಲೆ ಬಾಣಗಾರನಿಗೆ, ಬಿಲ್ಲುಗಾರನಿಗೆ ಬಾಣದ ಮೇಲೆ ನಿಯಂತ್ರಣವಿಲ್ಲ. ನಿಮಗೆ ನಿಮ್ಮ ಮಕ್ಕಳ ಮೇಲೆ ನಿಮ್ಮ ಧ್ಯೇಯ ಧೋರಣೆಗಳನ್ನು ಹೊರಿಸೋದಕ್ಕೆ ಸಾಧ್ಯ ಇಲ್ಲ. ಯುವರ್ ಬೆಂಡಿಂಗ್ ಇನ್ ದ ಆರ್ಚರ್ಸ್ ಹ್ಯಾಂಡ್ ಬಿ ಫಾರ್ ಗ್ಲ್ಯಾಡ್ನೆಸ್. ಹಾಗಿದ್ದರೆ ಬೆಲ್ಲನ್ನು ಹಿಡಿಯುವಂತಹ ಉದ್ದೇಶ ಏನು?
ನಾನು ಪ್ರಾಣ ಪ್ರಯೋಗ ಮಾಡ್ತಾ ಇದ್ದೀನಿ ಅನ್ನೋದಷ್ಟೇ ಖುಷಿ. ಮಕ್ಕಳಿಗೆ ಜನ್ಮ ಕೊಡುವಂತಹ ಖುಷಿ ಏನು? ತಾಯ್ತನವನ್ನು ಮತ್ತು ಪಿತೃತ್ವವನ್ನು ಅನುಭವಿಸೋದಕ್ಕಾಗಿ ಮಾತ್ರ ಹೊರತು ನಿಮ್ಮ ಕನಸುಗಳನ್ನು ಮಕ್ಕಳ ಮುಖಾಂತರ ಸಾಕಾರಗೊಳಿಸೋದಕ್ಕೆ ಅಲ್ಲ. ನಿಮ್ಮ ಧ್ಯೇಯ, ನಿಮ್ಮ ಧೋರಣೆಗಳನ್ನು, ನಿಮ್ಮ ಆಚಾರ ವಿಚಾರಗಳನ್ನು ನಿಮ್ಮ ಮಕ್ಕಳ ಮೇಲೆ ಹೊರಿಸೋದಕ್ಕಲ್ಲ. ಅಥವಾ ಮುಂದೆ ವೃದ್ಧಾಪ್ಯದಲ್ಲಿ ನಮಗೆ ಬರ್ತಾರೆ ಕೆಲಸಕ್ಕೆ ಅಂತ ಯೋಚನೆ ಮಾಡೋದಕ್ಕೂ ಅಲ್ಲ, ಅದು ಮಕ್ಕಳಿಗೆ ಬಿಟ್ಟಿದ್ದು. ಹಾಗಾಗಿ ಫಾರ್ ಈವನ್ ಆಸ್ ಹೀ ಲವ್ಸ್ ದ ಆರೋ ದ್ಯಾಟ್ ಫ್ಲೈಸ್ ಸೋ ಹೀ ಲವ್ಸ್ ಆಲ್ಸೋ ದ ಬೌ ದ್ಯಾಟ್ ಈಸ್ ಸ್ಟೇಬಲ್. ಹಾಗಾದರೆ ಕೊನೆಯ ಲೈನಿನಲ್ಲಿ ಬರುವ ಹೀ, ಅವನು ಅಂದರೆ ದೇವರು, ಆತನಿಗೆ ಎರಡೂ ಇಷ್ಟ. ಬಾಣಪ್ರಯೋಗ ಮಾಡಿದ ಬಿಲ್ಲು ಇಷ್ಟ, ಬಾಣಪ್ರಯೋಗ ಮಾಡಿದ ಬಾಣವೂ ಇಷ್ಟ. ಅಂದರೆ ಸೃಷ್ಟಿಕರ್ತನಿಗೆ, ದೇವನಿಗೆ, ಭಗವಂತನಿಗೆ ಬಾಣದ ಮೇಲೆ ಮಾತ್ರ ಪ್ರೀತಿ ಇರೋದಲ್ಲ, ಬಾಣಪ್ರಯೋಗ ಮಾಡಿದ ಬಿಲ್ಲಿನ ಮೇಲೂ ಪ್ರೀತಿ ಇದೆ. ಮಕ್ಕಳ ಮೇಲೆ ಮಾತ್ರ ದೇವರಿಗೆ ಪ್ರೀತಿ ಇರೋದಲ್ಲ, ಮಕ್ಕಳ ಜನ್ಮಕ್ಕೆ ಕಾರಣವಾದ ಹೆತ್ತವರ ಮೇಲೆ ಪ್ರೀತಿ ಇದೆ. ನೀವು ಇಂದು ಹೆತ್ತವರಾಗಿದ್ದೀರಿ, ಒಂದು ಕಾಲಕ್ಕೆ ನೀವು ಮಕ್ಕಳಾಗಿದ್ದೀರಿ. ಇಂದು ಹೆತ್ತವರಾಗಿರುವವರು ನೀವು, ನಿಮ್ಮ ಮಕ್ಕಳಿಗೆ ಹೆತ್ತವರಾಗಿದ್ದೀರಿ, ನಾಳೆ ನಿಮ್ಮ ಮಕ್ಕಳು ಹೆತ್ತವರಾಗ್ತಾರೆ. ಇದು ಜೀವನದ ಹಸ್ತಾಂತರ, ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ. ಯಾವುದೇ ಮೋಹ ಇಲ್ಲದೆ, ಯಾವುದೇ ವ್ಯಾಮೋಹ ಇಲ್ಲದೆ ಮಕ್ಕಳ ಕಡೆಗಿನ ಅಪೇಕ್ಷೆಯನ್ನು ಮಿತವಾಗಿರಿಸಿ, ತಮ್ಮ ಮಕ್ಕಳ ಮೇಲೆ ಧೋರಣೆಗಳನ್ನು ಹೊರಿಸದೆ ಅವರ ಕನಸುಗಳನ್ನು ಬೆಂಬಲಿಸುವುದು, ಅವರ ಕನಸುಗಳನ್ನು ಅವರು ಸಾಕಾರಗೊಳಿಸುವ ಕಡೆಗೆ ನಿಮ್ಮ ಪ್ರೋತ್ಸಾಹ ಇರಲಿ ಅನ್ನುವ ದೃಷ್ಟಿಕೋನದಲ್ಲಿ ಆನ್ ಚಿಲ್ಡ್ರನ್ ಅಲ್ಲ, ಎಬೌಟ್ ಚಿಲ್ಡ್ರನ್, ಮಕ್ಕಳ ಕುರಿತಾಗಿ ಖಲೀಲ್ ಗಿಬ್ರಾನ್ ಈ ಕವನವನ್ನು ಬರೆದಿದ್ದಾರೆ. ಇದು ಕವನದ ಕಡೆಗೆ ನಾನು ಕೊಡಬಹುದಾದ ವಿಶ್ಲೇಷಣೆ, ವ್ಯಾಖ್ಯಾನ. ಈಗ ಇಡೀ ಕವನವನ್ನು ಓದಿ ನಿಮಗೇನಾದರೂ ಪ್ರಶ್ನೆಗಳನ್ನಿದ್ದರೆ ಕೇಳಿ, ಆ ಪ್ರಶ್ನೆಗಳನ್ನು ನಾನು ಡಿಸ್ಕಷನ್ಗೆ ತಗೋತೀನಿ. ಥ್ಯಾಂಕ್ ಯು ವೆರಿ ಮಚ್.